ಜೋಗುಳ ಹಾಡಿದ ಜನ್ಮದಾತೆಗೆ ಜನ್ಮಭೂಮಿಯಲ್ಲೇ ಜ್ಞಾಪಕ ಸ್ಮಾರಕ ಕಟ್ಟಿ ಮಗನೆಂಬ ಋಣವನ್ನು ತೀರಿಸಿದರು ವಿನೋದ್ ರಾಜ್. ಇದೇ ನೋಡಿ ನೆಲಮಂಗಲದಲ್ಲಿರುವ ಹೊಸದಾಗಿ ನಿರ್ಮಾಣವಾಗಿರುವ ಲೀಲಾವತಿ ಅಮ್ಮನವರ ದೇಗುಲ. ಇದೇ ಜನವರಿ 15ರಂದು ವಿನೋದ್ ರಾಜ್ರವರು ಗುದ್ದಲಿ ಪೂಜೆ ನಡೆಸಿದ್ದು ಸಿನಿಮಾ ತಾರೆಯರೆಲ್ಲರೂ ಬಂದು ನೆನಪಿನಂಗಳದಲ್ಲಿ ಹೆಜ್ಜೆ ಹಾಕಿದರು. ಇನ್ನು ಈ ದೇವಾಲಯದ ಪೂರ್ತಿ ಲೀಲಾವತಿಯವರ ನೆನಪಿನ ಅಚ್ಚಾಗಿ ಫೋಟೋಗಳು ತುಂಬಿದ್ದು ಅವರ ಜೀವನವನ್ನೇ ಕಣ್ಮುಂದೆ ತರುತ್ತಿದೆ. ತಾಯಿ ತುತ್ತಿಕ್ಕಿದ್ದು, ಮುತ್ತಿಕ್ಕಿದ್ದು, ಎತ್ತಾಡಿಸಿದ್ದು, ಕಾಳಜಿ ವಹಿಸಿದ್ದು, ಸೇವೆ ಮಾಡಿದ್ದು ಇದರೆಲ್ಲವನ್ನ ಆಕೆಯ ವೃದ್ಧಾಪ್ಯದಲ್ಲಿ 10ರಷ್ಟು ಹೆಚ್ಚಾಗಿ ಮಾಡಿ ಇದ್ದರಿಂಥ ಮಗನಿರಬೇಕಂತೆ ಎಂಬ ಹೆಸರು ಗಳಿಸಿದ ವಿನೋದ್ ರಾಜ್ರವನ್ನು ನೆನೆದಾಗ ನೆನಪಾಗೋದು ಒಂದೇ, ಅವರ ಹಾಡು ಅಮ್ಮ ಅಮ್ಮ ನಿನ್ನ ಪ್ರೀತಿಗೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ. ಕನ್ನಡ, ತೆಲುಗು, ಮಲಯಾಳಂ, ತುಳು, ತಮಿಳು ಹೀಗೆ ಬಹುಭಾಷಾ ನಟಿಯಾಗಿ ಸದ್ದು ಮಾಡಿದ ಲೀಲಾವತಿಯಮ್ಮ ಗದ್ದಲಗಳಿಲ್ಲದೆ ತನ್ನದೇ ಗುಡಿಗೆ ದೇವತೆಯಾದವಳು. 600ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಲೀಲಾವತಿ ನಿಜ ಜೀವನದಲ್ಲೂ ಒಬ್ಬಂಟಿಯಾಗಿ ಹೋರಾಡಿ ಗೆದ್ದ ರಿಯಲ್ ಹೀರೋ. ಅಮ್ಮನನ್ನ ತೆರೆ ಮೇಲೆ ಸಾಧಕಿಯಾಗಿ ಕಂಡ ವಿನೋದ್ ರಾಜ್ ಮರೆಯಾದ ನಂತರಕ್ಕೂ ನೆರಳಾಗಿ ಕಟ್ಟಿದ ಸ್ಮಾರಕ ಅಭಿಮಾನಿಗಳಿಗೆ ಕಣ್ಸೆಳೆಯುತ್ತಿದೆ, ಆ ಒಂಟಿ ಮಗನಿಗೆ ಕಣ್ತುಂಬುತ್ತಿದೆ. ಲೀಲಾವತಿಯವರ ಸ್ಮಾರಕ ಹೇಗಿದೆ ಗೊತ್ತಾ? ಸೈ ಎನಿಸಿಕೊಂಡ್ರ ಮುದ್ದು ಮಗ, ನೆನಪಿನಂಗಳದಲ್ಲಿ ಲೀಲಾವತಿ. ವೀಕ್ಷಿಸಿ ನಿಮ್ಮ ಕೆಎ ಕನ್ನಡ ನ್ಯೂಸ್ 24x7.